ನಾ ಲಾಸ್ಟ್ ಟೈಮ್ ಹಂಪಿಗೆ ಹೋದಾಗ ನನ್ನ ಬೈಕ್ ಸರ್ವಿಸ್ ಮಾಡಿದ್ದೆ. ನಾ ಯಾವಾಗೂ ಸರ್ವಿಸ್ ಮಾಡಕ್ ಹೋಗಕ್ಕೆ ಒಂದು ಪ್ರಾಬ್ಲಮ್ ಆಗುತ್ತೆ. ಏನಂದ್ರೆ ಶೋರೂಮ್ ಹೋಗಿ ಬಿಡೋ ಮ್ಯಾಗ ವಾಪಸ್ ಮನೆಗೆ ಬರೋದು ಪ್ರಾಬ್ಲಮ್. ಯಾಕಂದ್ರೆ ಯಾರೋ ರಾಬ್ ಮಾಡಂಗಿಲ್ಲ, ಹೋಗೋದು ಯಾವಾಗಲೂ ದೊಡ್ಡ ಪ್ರಾಬ್ಲಮ್. ಆ್ಯಂಡ್ ಆಮ್ಯಾಗ ಮತ್ತು ವಾಪಸ್ಸಲ್ಲಿ ಪಿಕ್ ಮಾಡಕ್ಕೆ ಹೋಗ್ಬೇಕು, ಅದನ್ನು ದೊಡ್ಡ ಪ್ರಾಬ್ಲಮ್. ಮನೆ ಯಾರೋ ಇರ್ತಾರ ಇರಂಗಿಲ್ಲ, ಅಲ್ಲಿ ಹೋಗ್ಬೇಕು, ಅದನ್ನು ಪ್ರಾಬ್ಲಮ್. ನಮ್ಮ ಫ್ರೆಂಡ್ ಅಮೋಘ್ ಅವಂದು ಇದು ಸ್ಕೂಟಿ ಸರ್ವಿಸ್ ಕೊಡ್ಬೇಕು. ಈಗ ಅಮೋಘನು ನಂದು ತಲೆ ತಿನ್ನಾಕತ್ತಾನ, ಶೋರೂಮಿಗೆ ನಡಿ ಬಿಟ್ಟು ಬಾ, ಆಮೇಲೆ ನಿಂಗೆ ಕರ್ಕೊಂಬ, ನನ್ನ ಗಾಡಿ ಶೋರೂಮಿಗೆ ಕೊಟ್ಟು ಬರ್ತೀನಿ. ಸೊ ಅದಕ್ಕೆ ನೀವು ಹುಬ್ಬಳ್ಳಿ ಒಳಗಿದ್ರೆ ಒಂದು ಹೊಸದಿಲ್ಲಿ ಸರ್ವಿಸ್ ಸ್ಟಾರ್ಟ್ ಆಗೈತಿ, A to Z ಬೈಕ್ ಸರ್ವಿಸ್ ಅಂತ ಐತಿ. ಅವ್ರು ಏನು ಮಾಡ್ತಾರೆ ಅಂದ್ರೆ ನಿಮ್ಮ ಮನೆಗೆ ಬಂದು ಸರ್ವಿಸ್ ಮಾಡ್ತಾರೆ. ಸೊ ನಾ ಈಗ ಆಲ್ರೆಡಿ ಬುಕ್ ಮಾಡೀನಿ, ಈಗ 5 o'clock ಆಗೈತಿ, ಬುಕ್ ಮಾಡೀನಿ. ಅವ್ರು ಆಲ್ರೆಡಿ ವೆಯ್ಟ್ ಮಾಡತ್ತಾರ. ಅವರು ಒಂದು ರೈಡ್ ಹೋಗಿ ಗಾಡಿ ಟೆಸ್ಟ್ ಮಾಡ್ಕೊಂಬಂದಾರ, ಏನೇನು ಪ್ರಾಬ್ಲಮ್ ಐತಿ ಎಲ್ಲ ಚೆಕ್ ಮಾಡೋಕೆ. ಅವ್ರ ನಂಬರ್ ಐತಿ, ಅವ್ರು ಕಾಲ್ ಮಾಡಿ ನೀವು ಯಾವ ಟೈಮ್ ಬೇಕಾರೋ ಆ ಟೈಮಿಗೆ ಬಂದು ನಿಮ್ಮ ಮನೆಗೆ ಒಂದು ಸರ್ವಿಸ್ ಮಾಡ್ತಾರೆ. ಮತ್ತು ಅವರು ಸಂಡೇನೂ ಓಪನ್ ಇರ್ತೈತಿ, ತಾಸೊಳಗೆ ಸರ್ವಿಸ್ ಫುಲ್ ಮಾಡಿ ಮುಗಿಸ್ಬಿಡ್ತಾರೆ. ಇಲ್ಲಿ ಅವ್ರು ನೋಡ್ಬೋದು, ಅವ್ರು ಫುಲ್ ಬ್ಯಾಗ್ ತೊಗೊಂಬಂದಾರ, ಎಲ್ಲ ಸಾಮಾನು ಇರ್ತಾವೆ. ಸೊ ಅವ್ರು ಶೋರೂಮ್ನಾಗ ಹ್ಯಾಂಗೆ ಮಾಡ್ತಾರೆ ನೋಡ್ರಿ, ಅದಕ್ಕೆ ಸೇಮ್ ಅದರಂಗೆ ಮತ್ತು ಫುಲ್ ನೀಟಾಗಿ ಇಲ್ಲೇ ಮನೆ ಮುಂದೆ ಮಾಡಿಕೊಡ್ತಾರೆ. ಸರ್ವಿಸ್ ಎಲ್ಲ ಆತೀಗ, ಅವ್ರೀಗ ವಾಷಿಂಗ್ ಎಲ್ಲ ಫುಲ್ ರೆಡಿ ಮಾಡಕತ್ತಾರ. ನಮ್ಮ ಗಾಡಿ ಫುಲ್ ಸರ್ವಿಸ್ ಮಾಡ್ಯಾರ. ಅವಾಗೂ ಟೆಸ್ಟ್ ರೈಡ್ಗೆ ಹೋಗಿ ಬಂದಾನ, ಫುಲ್ ನೀಟಾಗಿ ಚೆಕ್ ಮಾಡ್ಯಾರ. ಸೊ ಈ ಕೋವಿಡ್ ಟೈಮಿಗೆ ಯಾರಿಗೂ ಹೊರಗೆ ಹೋಗೋಕೆ ಭಾಳ ತೊಂದರೆ ಆಗುತ್ತೆ. ಸೊ ನೀವು ಈ ಬೆನಿಫಿಟ್ ಯೂಸ್ ಮಾಡ್ಬೋದು. ಆರಾಮ್ ಏನಿಲ್ಲ, ನೀವು ಯಾವ ಟೈಮ್ ಬೇಕು ಅವಾಗ ಬುಕ್ ಮಾಡಿದ್ರೆ ಸಾಕು, ಅವ್ರು ಬಂದು ಮನೆಗೆಲ್ಲ ಮಾಡೋಕ್ಕಾರ. ಸೊ ನೀವು ನೋಡ್ಬೋದು, ಫುಲ್ ಎಲ್ಲ ಕಿಟ್ ತಂದಿರ್ತಾರೆ, ರಿಪೇರಿ ಮಾಡೋದಾಗಲಿ, ಇವನ್ ವಾಷಿಂಗ್ ಕಿಟ್ಸ್ ಅಂತ ಅವ್ರು ತೊಗೊಂಬಂದಾರ, ಎಲ್ಲ ಫುಲ್ ನೀಟಾಗಿ ಮಾಡ್ಕೊಡ್ತಾರೆ. ಪ್ರೈಸೂ ಭಾಳ ಇಲ್ಲ, ಸ್ವಲ್ಪ ಕಮ್ಮಿನೇ ಐತಿ ಶೋರೂಮ್ ಕಂಪೇರ್ ಮಾಡಿದ್ರೆ. ಡೀಟೇಲ್ಸನ್ನು ಕೊಟ್ಟಿದ್ದೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಮೋರ್ ಇನ್ಫಾರ್ಮೇಷನ್ ಅವ್ರಲಿಂದ ತೊಗೋಬೋದು.